ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಕಷಾಯ. ಇವಾಗ ಚಳಿಗಾಲ ಇದೆ ಅಲ್ಲ, ಎಲ್ಲರಿಗೂ ಎಲ್ಲ ಕಡೆ ಕೆಮ್ಮು ನೆಗಡಿ ತುಂಬ ಜಾಸ್ತಿ ಇದೆ. ಎಕ್ಸ್ಪೆಷಲಿ ಮಕ್ಕಳಲ್ಲಿ ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನು ಮಾಡೋದು ತುಂಬ ಸುಲಭ. ಒಂದು 8ರಿಂದ 10 ಎಲೆ ತುಳಸಿ ಎಲೆ ತೊಗೊಳ್ಳಿ, 2 ಇಂಚು ಶುಂಠಿ, ಒಂದು 5ರಿಂದ 6 ಕಾಳು ಮೆಣಸು, ಸ್ವಲ್ಪ ಲೈಟಾಗಿ ಕ್ರಷ್ ಮಾಡಿ ಹಾಕಿದ್ರೆ ಒಳ್ಳೆಯದು. ಒಂದು ಲೋಟ ಗ್ಲಾಸಿಗೆ ಇದು ಮೂರನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ, ಅದು ಹಾಫ್ ಗ್ಲಾಸ್ ಆಗುವಷ್ಟು ಚೆನ್ನಾಗಿ ಬಾಯ್ಲ್ ಆದಮೇಲೆ ಅದನ್ನು ಫಿಲ್ಟರ್ ಮಾಡಿ ಸ್ವಲ್ಪ ಕಲ್ಸಕ್ಕರೆ ಸೇರಿಸಿ ಕುಡಿದ್ರೆ ಒಳ್ಳೆಯದು. ಇದನ್ನು ನೀವು ದಿನಕ್ಕೆ 2 ಬಾರಿ ತೊಗೊಳ್ಬೋದು. ಟ್ರೈ ಮಾಡಿ ಹೇಳಿ.